ಕೊನೆಗೂ ಬೆಕ್ಕು ಮತ್ತು ಮರಿ ಸರೋವರದ ಹತ್ರ ಹೋದ್ರು. ನೋಡು, ಅದೇ ಸರೋವರ. ಸರೋವರದ ದಡಕ್ಕೆ ಹೋಗಿ ತನ್ನ ಅಮ್ಮನನ್ನು ಹುಡುಕ್ತಾ ಇರೋ ಮರಿ ನೀರಲ್ಲಿ ಯಾರನ್ನು ನೋಡಿ ಆಶ್ಚರ್ಯದಿಂದ ನಿಂತ್ಕೊಂಡ್ಬಿಡ್ತು. ಬಾತ್ಕೋಳಿ ಹೆದರ್ಬಿಡ್ತು. ಹೆದರ್ಬೇಡ, ಹೆದರ್ಬೇಡ, ಅದು ನಿನ್ನದೇ ಪ್ರತಿಬಿಂಬ. ಪ್ರತಿಬಿಂಬನ? ನಿನ್ನದೇ ಮುಖ ಕಾಣಿಸ್ತಿರೋದು ನೀರಲ್ಲಿ ನೋಡು. ಹೇಗಿತ್ತು ಬಾತ್ಕೋಳಿ? ನೆಲದ ಮೇಲೂ ನೀರಲ್ಲೂ ನಡೀತೀಯ? ಇಲ್ಲ ಇಲ್ಲ, ನಾನು ಕಪ್ಪೆ ಅಷ್ಟೆ. ನಿಮ್ಮಮ್ಮ ನಿನ್ ತರಾನೇ ಇರ್ತಾರಲ್ವಾ ನೋಡು. ಮೂಗು, ರೆಕ್ಕೆ ಮತ್ತು ಚಿಕ್ಕದಾದ ಹೆಜ್ಜೆ, ಸುಂದರವಾದ ಕಣ್ಣು, ನೋಡೋದಕ್ಕೆ ನಿನಗಿನ ಸ್ವಲ್ಪ ದೊಡ್ಡದಾಗಿರ್ತಾರಷ್ಟೆ. ಇವರು ಈ ನೀರಿನ ವಾಸಿಗಳು. ನಾನು ಕಪ್ಪೆರಾಯ, ಇವರು ಮಾಚು. ನಾನು ಆಮೆ ಅಣ್ಣ. ಆ ಚಿಕ್ಕ ಮರಿಗೆ ತುಂಬಾ ಜನ ಗೆಳೆಯರು ಸಿಕ್ಕಿದ್ರು. ಹಾರುತ ಜಿಗಿಯುತ ಹರಿಯುವ ನದಿಲಿ ಎಲ್ಲರೂ ಸೇರಿ ಬನ್ನಿ, ಎಲ್ಲರೂ ಸೇರಿ ಬನ್ನಿ, ನೀರಲ್ಲಿ ತೀಲೋ ಬಣ್ಣ ಬಣ್ಣದ ಮೀನುಗಳನ್ನು ನೋಡಿ. ಚಿಕ್ಕ ದೊಡ್ಡ ಮೀನುಗಳು ಕಮಲದ ಎಳೆಯ ಮೇಲೆ ಕೂತು ತಾಳದಿ ಹಾಡೋ ಕಪ್ಪೆ, ತಾಳದಿ ಹಾಡೋ ಕಪ್ಪೆ, ತಾಳದಿ ಹಾಡೋ ಕಪ್ಪೆ. ಜೊತೆಗೆ ಬಂದು ನಗುತ್ತಾ ಇರುವ ನಮ್ಮ ಆಮೆಯ ನೋಡಿ, ನಮ್ಮ ಆಮೆಯ ನೋಡಿ, ಎಲ್ಲರ ಜೊತೆಯ ಈಜಾಡೋದ ನೋಡಿ ಬನ್ನಿ ಎಲ್ಲ. ಮುದ್ದು ನೀನು ಬಾರೋ ಜೊತೆಗೆ. ಸರೋವರದಲ್ಲಿರೋ ಎಲ್ಲ ಸ್ನೇಹಿತರು ಮರಿ ಯಾಕೆ ಅಳ್ತಾ ಇದೆ ಅಂತ ಕೇಳ್ತಾ ಇದ್ರು. ಇಷ್ಟೊತ್ತಾದ್ರೂ ನನ್ನ ನಮ್ಮ ಸಿಗ್ಲೇ ಇಲ್ಲ, ಸರೋವರ ದಡದಲ್ಲಿ ಸಿಗ್ತಾರಂತ ಎಲ್ರು ಹೇಳಿದ್ರು. ನೀನು ಅಳಬೇಡ, ಇಲ್ಲಿ ಎಲ್ರನ್ನು ಕೂಡ ನಾವು ಕೇಳೋಣ ಏನಂತೆ. ನೀವ್ ಯಾರಾದ್ರೂ ಇವರ ಅಮ್ಮನ ನೋಡಿದ್ರಾ? ನದಿ ಆ ಕಡೆ ಬಾತ್ಕೋಳಿ ತಮ್ಮ ಮಕ್ಕಳ ಜೊತೆ ಆಹಾರ ಹುಡುಕ್ತಾ ಇತ್ತು. ಅದೇ ಇವ್ರಮ್ಮ ಇರ್ಬೋದು. ಹಾಗಾದ್ರೆ ಬಾತ್ಕೋಳಿ, ಈಗ ಸಮಯ ವ್ಯರ್ಥ ಮಾಡ, ನೀನ್ ಈಗ್ಲೇ ಹೊರಡು. ಈ ನದಿಯನ್ನು ದಾಟ್ಬಿಟ್ರೆ ನೀನಲ್ಲಿ ಹೋಗ್ಬಿಡಬಹುದು ಬೇಗ. ಹೆದರ್ಬೇಡ ಮಗು, ಪ್ರತಿಯೊಂದು ಜೀವಿಗೂ ಅವರದೇ ಆದ ಶಕ್ತಿ ಇರುತ್ತೆ. ಬಾತ್ಕೋಳಿಯ ಕೇಳು, ನೀನೀಗ ಈಚ್ಲೇಬೇಕು ನಿಮ್ಮ ಅಮ್ಮನ ಹತ್ರ ತಲುಪ್ಬೇಕಾದ್ರೆ. ಬೇಗ ಹೋಗು ಬಾತ್ಕೋಳಿ, ನಿಮ್ಮಮ್ಮ ನಿನ್ಗೋಸ್ಕರ ನದಿ ಆಶೆ ಕಾಯ್ತಾ ಇರ್ತಾಳೆ. ಈ ತರ ಮರಿ ಈಜಾಡದನ್ನು ಕಲಿತು ಮತ್ತೆ ಈಜ್ಕೊಂಡು ಇನ್ನೊಂದು ದಡನು ಸೇರ್ತು. ಚಿಕ್ಕ ನದಿ ದಾಟಿ ದಾಟಿ ಹೋಗೋಣ ಎಲ್ಲ ಬನ್ನಿ, ಹೋಗೋಣ ಎಲ್ಲ ಬನ್ನಿ, ಹೋಗೋಣ ಎಲ್ಲ ಬನ್ನಿ. ಚಿಕ್ಕ ನದಿ ದಾಟಿ ದಾಟಿ ಹೋಗೋಣ ಎಲ್ಲ ಬನ್ನಿ, ಹೋಗೋಣ ಎಲ್ಲ ಬನ್ನಿ, ಹೋಗೋಣ ಎಲ್ಲ ಬನ್ನಿ. ಹುಷಾರಾಗಿ ಬನ್ನಿ ಎಲ್ಲ, ಹುಷಾರಾಗಿ ಬನ್ನಿ, ನಿಧಾನಕ್ಕೆ ಬನ್ನಿ. ಹುಷಾರಾಗಿ ಬನ್ನಿ ಎಲ್ಲ, ಹುಷಾರಾಗಿ ಬನ್ನಿ, ನಿಧಾನಕ್ಕೆ ಬನ್ನಿ. ಖುಷಿಯಿಂದ ತೇಳ್ತಾ ಇರೋ ಮರಿ ಅಲ್ಲಿ ಒಂದು ದೃಶ್ಯ ಕಂಡು ಅಲ್ಲೇ ಇದ್ಕೊಂಡ್ಬಿಡ್ತು. ನೀರಿನಲ್ಲಿ ತನ್ನ ಪೂರ್ತಿ ತಲೆಯನ್ನ ಮುಡಿಸಿ ಮೀನ್ ಹಿಡಿತಾ ಇರೋ ಕೊಕ್ಕರೆನ ನೋಡ್ತು. ಕೊಕ್ಕರೆಯ ಉದ್ದವಾದ ಕೊಕ್ಕು ಮತ್ತು ರೆಕ್ಕೆಯನ್ನು ನೋಡಿ ಮರಿಗನಿಸ್ತು ಇದೇ ತನ್ನಮ್ಮ ಅಂತ. ಬಾತ್ಕೋಳಿಗೆ, ನಾನ್ ನಿನ್ನ ಅಮ್ಮ ಅಲ್ಲ, ನಾನ್ ಕೇವಲ ಕೊಕ್ಕರೆ ಅಷ್ಟೇ. ಕೊಕ್ಕರೇನ? ಅದು ಹೇಗೆ? ಮತ್ತೆ ಬಾತ್ಕೋಳಿ ಅಲ್ಲಂದ್ರೆ ನೀರಲ್ಲಿ ಹೇಗಿದ್ಯಾ? ನನ್ ತರನೇ ಕೊಕ್ಕು ರೆಕ್ಕೆ ಎಲ್ಲ ಇದೆಯಲ್ಲ. ನಾನು ನೀರಲ್ಲಿ ಈಜ್ತಾ ಇರ್ಲಿಲ್ಲ,
ನನ್ನ ಉದ್ದ ಕಾಲುಗಳಿಂದ ಸುಮ್ಮನೆ ನಿಂತಿದ್ದೆ. ನಾನು ಕೊಕ್ಕರೆ ಆಗಿದ್ದೀನಿ. ನನ್ನ ಉದ್ದವಾದ ಕಾಲು ನೋಡು, ಕೊಕ್ಕರೆ ನೋಡು, ಉದ್ದವಾಗಿದೆ. ಜೀವನ ಪೂರ್ತಿ ಹಾರತಾ ಇರ್ತೀನಿ. ದೊಡ್ಡ ರೆಕ್ಕೆಯ ಬಿಚ್ಚಿ ಬಿಸಿ ಹಾರುವಂತ ಪಕ್ಷಿಯೇ ನಾವು. ಕೊಗಿಲೆಗೂ ಬೇಗರ್ಣ ಮತ್ತು ಕಾಗೆಗೂ ಬಚ್ಚಿ ಕೂಡಾನು. ಬಣ್ಣ ಬಣ್ಣದ ದೃಶ್ಯವ ನೋಡೋ ದೇಶವ ದೇಶವ ಸುತ್ತೂರೆ ನಾವು. ಈ ನೀಲಿ ಆಕಾಶದ ಕೆಳಗೆ ಆಡಿ ಹಾರುವಂತ ಪಕ್ಷಿ ನಾವು. ನೀಲಿ ನೀಲಿ ಆಕಾಶದ ಕೆಳಗೆ ಆಡಿ ಹಾರುವಂತ ಪಕ್ಷಿ ನಾವು. ಆಡಿ ಹಾರುವಂತ ಪಕ್ಷಿ ನಾವು.